A very good afternoon to you all. Seeking blessings from Lord Shri Krishna Mukhya Prana and His Holiness Shri Shri Vishwapriya Tirtha Swamiji, I feel privileged to extend a warm welcome to all present here for launching of the book Principles of Economics, authored by Dr. Saujanya Shetty. I request Dr. Saujanya Shetty to escort today's chief guest, Shri Pradeep Kumar, Honorary Treasurer, Purna Pragna College Managing Committee, Dr. Raghavendra A., Principal of a College and President of today's program, and Dr. Prakash Rao, IQAC Coordinator, Head of Economics Department and Vice Principal of a College, to the dais. Now, I would like to call upon Dr. Saujanya Shetty, Faculty of Economics Department, who presented and published more than 20 papers in national and international conferences, and she has 11 publications in UGC refereed journals. Her articles in ResearchGate website recorded more than 39,000 reads. Recently, she was awarded PhD degree from Tumkur University for her doctoral thesis, The Role of Higher Education in Economic Empowerment of Women, a case study in Udupi district. In addition to her success story, today she has come up with her first textbook, Principles of Economics. Ma'am, with all due respect, I request you to welcome the gathering. Seeking the blessings of Lord Shri Krishna and Mukhya Prana, bowing before His Holiness Shri Shri Vishwapriya Tirtha Swamiji, I take this opportunity to extend a hearty welcome to all of you for this book launching program. At the outset, I'd like to welcome His Holiness Shri Shri Vishwapriya Tirtha Swamiji, President Udupi Shri Admarmat Education Council, Bengaluru, who is present here with us to bless us and launch economics textbook of first semester BBA. My humble pranamas to Swamiji. I request our principal to welcome Swamiji by offering Phala Pushpa. I take this opportunity to welcome our chief guest, Shri Pradeep Kumar, Honorary Treasurer, Purna Pragna College Managing Committee. Sir is always supporting us in all our academic activities. His constant support and guidance is highly appreciable. A pleasant welcome to you, sir. I request Dr. Prakash Rao to florally welcome Pradeep, sir. I extend a warm welcome to our beloved principal, Dr. Raghavendra A., who always supports us in all our endeavor. His positive and timely response to academic activities is highly commendable. A warm welcome to you, sir. I request Prakash, sir, to florally welcome our principal. I welcome Dr. Prakash Rao, Head of the Department of Economics, IQVC Coordinator and Vice Principal, to this book release function. I extend a hearty welcome to all the faculty members of our college, and I also welcome non-teaching staff to this program. I'd like to quote something about my experience of writing this book. As Swamiji always advises us, teachers, learning is a continuous and never-ending process. It promotes skill, master novel knowledge, and develop newer proficiency, assisting in students' learning. This motivated me to write my first textbook. With the change of syllabus under CBCS scheme and the lack of good books from students' side, students had increased their demand towards a new textbook. So the academic environment prevailing in the college, encouragement to research and academic activities, motivated me to take up the responsibility of writing textbook to cater the demand of the students with timely supply. In this process, my co-author, Dr. V.B. Hans, helped me in assisting and completing the book on time.
I take this opportunity to thank His Holiness Shri Vishwapriya Tirtha Swamiji and the college management for providing a conducive environment which encourages faculty members to take up research and academic activities. Thank you. Now I request His Holiness Shri Shri Vishwapriya Tirtha Swamiji to launch the book Principles of Economics, First Semester BBA Textbook for Mangalore University Syllabus, authored by Dr. Saujanya Eshetty, by His gracious hands. Thank you all. With great respect and honor, I request His Holiness Shri Shri Vishwapriya Tirtha Swamiji to enlighten us with His blessings. कृष्णाय वासुदेवाय देवकी नंदनाय च नंद गोप कुमाराय गोविंदाय नमो नमः। प्रथमो हनुमान नाम द्वितीयः भीमयेव च पूर्ण प्रज्ञः तृतीयस्तु भगवत कार्य साधकः श्री गुरुभ्यो नमः। उपनिषत्तु ಒಂದು ಮಾತು ಹೇಳಿದ್ದುಂಟು, ದ್ವೇವಾ ವಿದ್ಯೆ ವೇದಿತವ್ಯೇ, ದ್ವೇವಾ ಎರಡು ಎರಡೇ ಅಂತ, ಎರಡೂ ಕೂಡ ವಾ ಎನ್ನುವುದಕ್ಕೆ ಅಷ್ಟರ್ಥ ಬರುತ್ತೆ, ಎರಡೂ ಕೂಡ ಎರಡೂ ರೀತಿಯ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು, ಪರಾಚ ಅಪರಾಚ, ಪರ ಅಂದರೆ ಭಗವಂತನಿಗೆ ಸಂಬಂಧಪಟ್ಟದ್ದು, ಅಪರ ಅಂದರೆ ಅವನಿಂದ ಸೃಷ್ಟವಾದ ಲೋಕಕ್ಕೆ ಸಂಬಂಧಪಟ್ಟದ್ದು। ಲೋಕ ಅಂತಂದಾಗ ಅದರಲ್ಲಿ ಎಲ್ಲ ಬಂತು ಅಂತಂದರು, ನಿಮ್ಮ ವಾಣಿಜ್ಯನೂ ಬಂತು, ನಿಮ್ಮ ಅರ್ಥಶಾಸ್ತ್ರನೂ ಬಂತು, ಈಚೆ ರಸಾಯನಶಾಸ್ತ್ರನೂ ಬಂತು, ಭೌತಶಾಸ್ತ್ರ, ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ ಎಲ್ಲವನ್ನು ಸೇರಿಸಿ ಲೋಕ ಎನ್ನುವ ಶಬ್ದದಿಂದ ಕರೆದರು ಶಾಸ್ತ್ರಕಾರರು। ಆದ್ದರಿಂದಲೇ ನಮಗೆ ದೇವರ ಜ್ಞಾನ ಬರುವುದು ಹೇಗೆ ಅಂತಂದರೆ, ಈಗ ಸೇಬು ಅಂದರೆ ಏನು ಅಂತ ಕೇಳಿದರೆ ಹೇಗೆ ಹಿಡಿದು ತೋರಿಸ್ಬೋದು, ಇನ್ನು ಅರ್ಥ ಆಗಿಲ್ಲ ಅಂದರೆ ಇದನ್ನು ತುಂಡು ಮಾಡಿ ಇದರ ಒಂದು ತುಂಡು ಕೊಟ್ಟು ಇದರ ರುಚಿ ನೋಡು ಅಂಥೇಳಿ, ಈ ರುಚಿ ಬೇರೆ ಯಾವುದರಲ್ಲಿ, ಇಂತಹ ರುಚಿ ಯಾವುದರಲ್ಲಿ ಉಂಟು ಅದನ್ನು ಸೇಬು ಅಂತ ಕರೀಬಹುದು। ಮತ್ತು ಬೇಕು ಅಂತಿದ್ದರೆ ಅದು ಪ್ರಾಯಶಃ ಯಾರದೊಬ್ಬ ತಲೆಗೆ ಸೇಬು ಬಿದ್ದ ಮೇಲೆ ಅದು ಕೆಳಗೆ ಬಿದ್ದಾಗ ಅದು ಗ್ರಾವಿಟೇಷನ್ ಉಂಟು ಅಂತ ನೀವು, ಅವನಿಗೆ ಕೂಡ ಬೇಕಾದದ್ದು ಸೇಬೆ ಅಂತ, ಈ ರೀತಿಯಲ್ಲೆಲ್ಲ ಸೇಬು ಅಂತೇಳಿ ಹೀಗೆ ತೋರಿಸಿ ಪರಿಚಯಿಸಿ ಕೊಡಬಹುದು। ಆದರೆ ದೇವರು ಅಂದರೆ ಏನು ಅಂತ ಕೇಳಿದರೆ, ಇದು ದೇವರು, ಹೀಗಿದ್ದಾನೆ ದೇವರು ಅಂತ ತೋರಿಸಿ ಪರಿಚಯಿಸಲಿಕ್ಕೆ ಸಾಧ್ಯ ಇಲ್ಲ। ಹಾಗಾದರೆ ಅವನ ಪರಿಚಯ ಹೇಗೆ ಅಂತ ಪ್ರಶ್ನೆ ಬಂದಾಗ, ಅಧ್ಯಾಪಕ ಹೇಗಿದ್ದಾನೆ ಅಂತ ಪ್ರಶ್ನೆ ಬಂದರೆ, ಇವ ಅವನಿಂದ ತಯಾರಾದ ವಿದ್ಯಾರ್ಥಿ ಅಂತ ನಾವು ಅವನನ್ನು ಬಡದಾಗ ಯಾವ ರೀತಿ ಶಬ್ದ ಬರುತ್ತಾವಾಗ ಅಧ್ಯಾಪಕ ಹೀಗೆ ಅಂತ ತೀರ್ಮಾನ ಮಾಡುವಂತೆ, ಭಗವಂತನಿಂದ ಸೃಷ್ಟವಾದ ಈ ಜಗತ್ತನ್ನು ಚೆನ್ನಾಗಿ ಪರಿಚಯಿಸಿಕೊಂಡೆವು ಅಂತಂದರೆ ದೇವರ ಚಿತ್ರ ನಮಗೆ ಸಿಗುತ್ತೆ। ಜನ್ಮಾದ್ಯಸ್ಯ ಯತಃ ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ವೇದವ್ಯಾಸ ದೇವರು ಹೇಳಿದ ಮಾತು। ಆ ದೃಷ್ಟಿಯಿಂದಲೇ ನಮ್ಮಲ್ಲಿ ಯಾವುದೇ ಒಂದು ದೇವರ ಉಪಾಸನೆ ಮಾಡೋಣ, ಒಂದು ಕೈಯಲ್ಲಿ ತಿಳುವಳಿಕೆಯ ಮುದ್ರೆ, ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆ। ನಿಮಗೊಂದು ಉದಾಹರಣೆ ಹೇಳ್ತೇನೆ, ಹಯಗ್ರೀವ ದೇವರು ಅಂತ ಪ್ರಾಯಶಃ ಹೆಸರಾದರೂ ಕೇಳಿದ್ದೀರೋ ಏನೋ, ಚಿತ್ರ ನೋಡಿರಲೂಬಹುದು, ಮಾನವ ದೇಹ, ಕುದುರೆಯ ತಲೆ, ಹೇಗೆ ನರಸಿಂಹ, ಸಿಂಹದ ತಲೆ, ಮಾನವ ದೇಹ, ಅದೇ ಹಯಗ್ರೀವ। ಹಯಗ್ರೀವನ ಚಿತ್ರಣ ಹೇಗೆ ಅಂತ ಕೇಳಿದರೆ, ಶಂಖ, ಅಕ್ಷ, ಪುಸ್ತಕ, ಸುಬೋಧ। ಶಂಖ ಒಂದು ಕೈಯಲ್ಲಿ, ಅಕ್ಷ ಜಪಮಾಲೆ,
ಸುಬೋಧ ತಿಳುವಳಿಕೆ ಮುದ್ರೆ ಪುಸ್ತಕ ಶಂಕ ಅಕ್ಷ ಪುಸ್ತಕ ಸುಬೋಧ ಯುತ ಅಬ್ಜ ಬಾಹುಂ ನಾಲ್ಕು ಕೈ ನಾಲ್ಕು ಕೈಯಲ್ಲಿ ನಾಲ್ಕು ರೀತಿಯಾದ ಚಿತ್ರಣ ಒಂದು ಕೈಯಲ್ಲಂತೂ ಪುಸ್ತಕ ಪುಸ್ತಕದಲ್ಲಿದ್ದದ್ದು ಮಸ್ತಕಕ್ಕೆ ಬರಬೇಕು ಅಂತಾದರೆ ಶಬ್ದ ಚೆನ್ನಾಗಿರಬೇಕು ಅದಕ್ಕೋಸ್ಕರ ಶಂಕ ಗಂಭೀರವಾದ ಶಬ್ದದಿಂದ ಆ ಪುಸ್ತಕದಲ್ಲಿದ್ದದ್ದನ್ನು ಮಕ್ಕಳಿಗೆ ಆಕರ್ಷಣೀಯವಾದ ಶಬ್ದಗಳನ್ನು ಉಪಯೋಗಿಸಿಕೊಂಡು ಮೃದುವಾದ ಶಬ್ದಗಳನ್ನು ಉಪಯೋಗಿಸಿಕೊಂಡು ಪುಸ್ತಕದಲ್ಲಿದ್ದದ್ದನ್ನು ತಿಳಿಸಲಿಕ್ಕೆ ಹೊರಡಬೇಕೆನ್ನುವ ದೃಷ್ಟಿಯಿಂದ ಒಂದು ಕೈಯಲ್ಲಿ ಶಂಕ ಮತ್ತೊಂದು ಕೈಯಲ್ಲಿ ಅಕ್ಷ ಅಕ್ಷ ಶಬ್ದಕ್ಕೆ ಜಪಮಾಲೆ ಅಂತಲೂ ಹೇಳುವುದುಂಟು ಇನ್ನೊಂದು ಅಕ್ಷ ಅಕ್ಷ ಅಂದರೆ ನಾಶ ಅಕ್ಷ ಅಂದರೆ ನಾಶ ಇಲ್ಲದ್ದು ಆ ಮಗುವಿಗೆ ನಾವೇನು ತಿಳಿಸಿಕೊಡ್ತೇವೆ ಮಗುವಿನಲ್ಲಿ ಅದು ನಾಶ ಆಗಬಾರದು ತಿಳಿಸಿಕೊಡತಕ್ಕಂಥ ನಮ್ಮಲ್ಲಿಯೂ ಕೂಡ ಉಳಿಯಬೇಕು ಅದಕ್ಕೋಸ್ಕರ ಒಂದು ಕೈಯಲ್ಲಿ ಅಕ್ಷ ಮತ್ತೊಂದು ಕೈಯಲ್ಲಿ ಪುಸ್ತಕ ಅದರಲ್ಲಿದ್ದದ್ದನ್ನು ತಿಳಿಸಿಕೊಡಬೇಕು ಸ್ವಂತ ತಿಳಿಸಲಿಕ್ಕೆ ಹೋಗಬೇಡ ಯಾಕೆಂದರೆ ಈಗಿನ ಕಾಲದಲ್ಲಿ ನಮ್ಮ ವಿಶ್ವವಿದ್ಯಾನಿಲಯ ಮಾತ್ರ ಅಲ್ಲ ನಿಮ್ಮ ಬೋರ್ಡ್ಗಳು ಅದೆಲ್ಲ ಎಂಥದ್ದು ಅಂತಂದರೆ ಆಕಳನ್ನು ಹುಲಿ ತಿಂದಿತು ಏನು ಆ ಪುಸ್ತಕದಲ್ಲಿ ಪ್ರಿಂಟ್ ಮಿಸ್ಟೇಕ್ ಆಗಿ ಆಕಳನ್ನು ಇಲಿ ತಿಂದಿತು ಅಂತ ಆಕಳನ್ನು ಇಲಿ ತಿಂದಿತು ಅಂತ ಪ್ರಿಂಟ್ ಆಗಿದೆ ಅಧ್ಯಾಪಕ ತಿದ್ದಿಸಿದ ಪರೀಕ್ಷೆಯಲ್ಲಿ ಪ್ರಶ್ನೆ ಬಂತು ಆಕಳನ್ನು ಡ್ಯಾಶ್ ತಿಂದಿತು ಅಂತ ಅಧ್ಯಾಪಕ ತಿದ್ದಿಸಿದ್ದ ಅಲ್ವೋ ಹುಲಿ ಅಂತಲ್ವ ಅದು ಆ ಪುಸ್ತಕ ಯಾರು ಬರೆದಿದ್ದ ಅವನ ಕೈಗೆ ಅಂಕ ಹಾಕ್ಲಿಕ್ಕೆ ಹೋಯ್ತು ತಪ್ಪು ಅಂತ ಹಾಕಿದೆ ಯಾಕೆ ಪ್ರಿಂಟ್ ಆದದ್ದು ಇಲಿ ತಿಂದಿತು ಅಂತ ಹೇಳಿ ಹಾಗೇ ಬರೀಬೇಕು ಅಂತ ಈಗ ವಾತಾವರಣ ಆ ಮಟ್ಟಕ್ಕೆ ಇಳಿದಿದೆ ಹಾಗಾದರೆ ಪುಸ್ತಕದಲ್ಲಿ ಇದ್ದದ್ದನ್ನು ಮಸ್ತಕಕ್ಕೆ ತಿಳಿಸತಕ್ಕಂತಹ ಕ್ರಮ ಅದು ಹೇಗಿರ ಅದರಿಂದ ಏನಾಗಬೇಕು ಅಂತಂದರೆ ಸುಬೋಧ ಒಳ್ಳೆಯ ತಿಳುವಳಿಕೆ ಬರಬೇಕು ಅಂದರೆ ಪುಸ್ತಕದಲ್ಲಿ ಆ ರೀತಿ ಇರಬೇಕು ಅಂತ ಅರ್ಥ ಪುಸ್ತಕದಲ್ಲಿ ಅಬದ್ಧಬದ್ಧ ಇರದೇ ಇರೋದು ಒಂದು ಮಸ್ತಕಕ್ಕೆ ತುಂಬಿಸಿದಾಗ ತಿಳಿಯಾದ ತಿಳುವಳಿಕೆ ಬರುವ ರೀತಿಯಲ್ಲಿ ಪುಸ್ತಕದಲ್ಲಿ ಇರಬೇಕೆನ್ನುವ ದೃಷ್ಟಿಯಿಂದ ಪುಸ್ತಕ ಮತ್ತು ಸುಬೋಧ ಇದು ಹಯಗ್ರೀವ ದೇವರ ಚಿತ್ರಣ ಇದನ್ನು ನಾವು ಪ್ರತಿ ದಿವಸ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡೆವು ಅಂತಂದರೆ ಆವಾಗ ಇಂತಹ ಪುಸ್ತಕಗಳಲ್ಲಿ ನಮ್ಗೆ ಅಭಿಮಾನ ಅಂತ ಅನಿಸ್ತದೆ ಮೊನ್ನೆ ಒಂದು ಪುಸ್ತಕವನ್ನು ಇದೇ ರೀತಿಯಲ್ಲಿ ಬಿಡುಗಡೆ ಮಾಡಿದೆವು ಆದರೆ ಈ ಪುಸ್ತಕ ಈ ದಿವಸ ಮಕ್ಕಳಿಗೆ ಪಠ್ಯ ಪುಸ್ತಕವಾಗಿ ಬರ್ತಾ ಉಂಟು ಹಾಗಾದರೆ ಒಂದು ನೂರಾರು ಮಕ್ಕಳ ಕೈಯಲ್ಲಿ ಇದು ಸೇರ್ತದೆ ಅಂತಂದರೆ ಹಾಗಾದರೆ ಇದರಲ್ಲಿ ಬರೆದವರ ಜವಾಬ್ದಾರಿ ಅಷ್ಟೇ ಉಂಟು ಆದರೆ ಅವರು ಬರೆದಿದ್ದಾರೆ ಅಂತಂದರೆ ಅವರಲ್ಲಿ ಅಷ್ಟು ತಾಕತ್ತು ಉಂಟು ಅಂತ ಅರ್ಥ ಹಿರಿಯರೊಂದು ಮಾತು ಹೇಳಿಬಿಟ್ರು ಸಹಸ್ರಂ ವದ ಏಕಂ ಮಾಲಿಕ ಹೇಳೋದು ಎಷ್ಟು ಬೇಕಾದರೂ ಹೇಳು ಬರೆಯುವಾಗ ಮಾತ್ರ ಆಲೋಚನೆ ಮಾಡು ಏಕಂ ಮಾಲಿಕ ನಾನು ಬರೆದದ್ದೇ ಅಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅಂತ ಒಮ್ಮೆ ಬರೆದ್ರೆ ಆದ್ದರಿಂದ ಇಷ್ಟು ಧೈರ್ಯದಿಂದ ಈ ಪುಸ್ತಕವನ್ನು ಬರೆದಿದ್ದಾರೆ ಅಚ್ಚಾಗಿ ಹೊರಗೆ ಬಂದಿದೆ ಮಕ್ಕಳಿಗೆ ಪಠ್ಯಪುಸ್ತಕವಾಗಿ ನಿಂತಿದೆ ಪ್ರಾಯಶಃದಲ್ಲಿ ಏನಾದರೂ ತಪ್ಪು ಇಲ್ಲ ಇದ್ದರೆ ಅದು ನಮ್ಮ ಪೂರ್ಣಪ್ರಜ್ಞದ ಟೀಚರ್ ಕಡೆಗೆ ಮಕ್ಕಳ ಬೆರಳು ಬರುತ್ತೆ ಆದರೂ ಬರೆದಿದ್ದಾರೆ ಅಂತಂದರೆ ಪೂರ್ಣಪ್ರಜ್ಞದ ಟೀಚರ್ ಕಡೆ ನಿನ್ನ ಹೆಸರೇನಾ ಸೌಜನ್ಯ ಪೂರ್ಣಪ್ರಜ್ಞ ನಮ್ಮ ಸೌಜನ್ಯ ಕಡೆಗೆ ಬೆರಳು ಬರುತ್ತೆ ಅಂತಂದರೆ ಚೆನ್ನಾಗಿ ಉಂಟು ಎನ್ನುವ ಧಾಟಿಯಲ್ಲಿ ನಮ್ಮ ಟೀಚರನ್ನು ತೋರಿಸುವ ಹಂತಕ್ಕೆ ಈ ಪುಸ್ತಕ ಬರಲಿ ಇದೇ ರೀತಿಯಾದ ಇನ್ನು ಅನೇಕ ಪುಸ್ತಕಗಳನ್ನು ಬರೆಯುವ ಮಸ್ತಕ ನಮ್ಮ ಟೀಚರ್ಗಳಲ್ಲಿ ಇದೆ ಟೀಚರ್ಗಳು ನೀವು ಪರಸ್ಪರ ಇದರ ಬಗ್ಗೆ ಮಾತಾಡಿಕೊಂಡು ಇನ್ನೂ ಅನೇಕ ರೀತಿಯಾದ ಪುಸ್ತಕಗಳು ಬರಲಿ ನಮ್ಮ ಪೂರ್ಣಪ್ರಜ್ಞ ಶಾಲೆ ಒಂದು ಮಕ್ಕಳಿಂದ ಇನ್ನೊಂದು ಅಧ್ಯಾಪಕರು ಬರೆಯುವ ಪುಸ್ತಕಗಳು ಪಠ್ಯಪುಸ್ತಕವಾಗಿ ಇರುವ ಮೂಲಕ ನಮ್ಮ ಪೂರ್ಣಪ್ರಜ್ಞ ಶಾಲೆ ಇನ್ನೂ ಎತ್ತರಕ್ಕೆ ಏರಲಿ ಅಂತ ಆಶಿಸಿ ನಿನಗೆ ದೇವರು ಮತ್ತಷ್ಟು ಸಾಮರ್ಥ್ಯ ಕೊಡಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣಾರ್ಪಣಂ ಅಸ್ತು. ಅರ್ಥಶಾಸ್ತ್ರ ನಮಗೆ ಬೇಕೇ ಬೇಕು. ನಾವು ಪುಸ್ತಕ ನೋಡಿ ಅರ್ಥಶಾಸ್ತ್ರ ಕಲಿಯದಿದ್ದರೂ ಅದೇ ನಮಗೆ ಅರ್ಥಶಾಸ್ತ್ರವನ್ನು ಕಲಿಸ್ತದೆ. ಒಂದು ಮನೆ, ಗ್ರಾಮ, ಜಿಲ್ಲೆ, ರಾಜ್ಯ, ದೇಶ ಒಳ್ಳೆಯ ರೀತಿಯಿಂದ ಇರಬೇಕಾದರೆ ಈ ಸಾಮಾನ್ಯ ಜ್ಞಾನ ಅರ್ಥಶಾಸ್ತ್ರದ್ದು ನಮಗೆಲ್ರಿಗೂ ಬೇಕು. ಅದರ ಬಗ್ಗೆ ಅವೇರ್ನೆಸ್ಸು ಬೇಕು. ಇದೆಲ್ಲ ಇದ್ದರೆ ಖಂಡಿತ ನಮ್ಮ ದೇಶ ಆರ್ಥಿಕವಾಗಿ ಒಂದು ಒಳ್ಳೆಯ ಬಲಿಷ್ಠ ರಾಷ್ಟ್ರ ಆಗಲಿಕ್ಕೆ ಪೂರಕವಾಗಬೇಕಾದ್ರೆ
ಅರ್ಥಶಾಸ್ತ್ರದ ಎಲ್ಲ ತತ್ವಗಳು ನಮ್ಮ ಎಲ್ಲ ಸಾಮಾನ್ಯ ಜನರಿಗೂ ಬೇಕಾಗುತ್ತದೆ ಈ ಅರ್ಥಶಾಸ್ತ್ರ ಹೇಳುವಂತದ್ದು ಈ ಪುರಾಣದಲ್ಲಿ ನೋಡೋದಾದರೆ ಮಹಾಭಾರತದ ಯುದ್ಧದಲ್ಲಿ ಕೌರವರು ಸೋಲ್ತಾರೆ ಸೋತ ನಂತರ ಧೃತರಾಷ್ಟ್ರ ತನ್ನ ಮಕ್ಕಳಿಗೆ ಎಲ್ಲರಿಗೂ ಶಾರದ ಹಾಕಲಿಕ್ಕೆ ದುಡ್ಡು ಕೇಳ್ತಾನಂತೆ ಧರ್ಮರಾಜನ ಹತ್ರ ನನ್ನ ಮಕ್ಕಳಿಗೆ ಸದ್ಗತಿ ಆಗಬೇಕು ಪಿಂಡ ಪ್ರದಾನ ಮಾಡಲಿಕ್ಕೆ ಸ್ವಲ್ಪ ಹಣ ಕೊಡು ಅಂತೇಳಿ ಆಗ ಫೈನಾನ್ಸ್ ಮಿನಿಸ್ಟರ್ ಆಗಿ ಇದ್ದವರು ಅವರ ಈ ಕ್ಯಾಬಿನೆಟಲ್ಲಿ ಭೀಮಸೇನ ದೇವರು ಭೀಮಸೇನ ದೇವರು ಹೇಳಿದ್ರಂತೆ ಏ ನಿಮಗೆ ಹಣ ಕೊಡಲಿಕ್ಕಾಗಲ್ಲ ಅದು ದೇಶದ್ದು ಪ್ರಜೆಗಳು ಹಣ ನಿಂಗೆ ಕೊಡಲ್ಲ ಅದು ನೀನು ವೈಯಕ್ತಿಕವಾಗಿ ವೈಯಕ್ತಿಕ ಖರ್ಚಿಗೆ ಈ ದೇಶದ ಪ್ರಜೆಗಳ ಹಣವನ್ನು ಕೊಡಲಿಕ್ಕೆ ಆಗುವುದಿಲ್ಲ ಹೇಳುವ ಮಾತನ್ನು ಭೀಮಸೇನ ದೇವರು ಮಹಾಭಾರತದಲ್ಲಿ ಸ್ಪಷ್ಟವಾಗಿ ಈ ನಮ್ಮ ಎಕನಾಮಿಕ್ಸಿನ ತತ್ವಗಳು ಏನು ಇದರ ಹಿನ್ನೆಲೆ ಏನು ಹೇಳಿದರೆ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗುವವ ನಿಷ್ಠೂರವಾದಿಯಾಗಿರಬೇಕು ಮತ್ತು ನಿಷ್ಪಕ್ಷಪಾತವಾದ ಒಂದು ಆದೇಶವನ್ನು ಕೊಡುವ ವ್ಯಕ್ತಿ ಆಗಬೇಕು ಇದನ್ನು ಪುರಾಣದಲ್ಲಿಯೇ ಇದರ ಬಗ್ಗೆ ಉಲ್ಲೇಖ ಇದೆ ಮಿತ್ರರೇ ಇನ್ನು ಇತಿಹಾಸದ ಕಡೆಗೆ ನಾವು ಬಂದರೆ ಕೌಟಿಲ್ಯನ ಅರ್ಥಶಾಸ್ತ್ರ ಇದು ಮೌರ್ಯ ಡೈನೆಸ್ಟಿಯಲ್ಲಿ ಬಂದಂಥದ್ದು 4th century BC ಆತ್ಮೀಯರೇ ಅದರಲ್ಲಿ 15 chapters 380 shlokas 4968 ಸೂತ್ರಗಳನ್ನು ಆ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ನಮೂದು ಮಾಡಲಾಗಿದೆ ಎಲ್ಲ ಒಂದು ಆರ್ಥಿಕತೆ ದೇಶ ಬೆಳಿಬೇಕಾದರೆ ಒಂದು ಮನೆ ಬೆಳಿಬೇಕಾದರೆ ಅಥವಾ ಒಂದು ಬಲಿಷ್ಠವಾದ ಫೈನಾನ್ಷಿಯಲಿ ಗಟ್ಟಿ ಇರಬೇಕಾದ್ರೆ ಏನೆಲ್ಲ ಮಾಡಬೇಕು ಹೇಳುವಂಥದ್ದು ಪೂರಕವಾದ ವ್ಯವಸ್ಥೆಯನ್ನು ಕೊಡ್ತದೆ ಆತ್ಮೀಯರೇ ಈಗ ನಾವು ಜಾಗತಿಕ ಮಟ್ಟದಲ್ಲಿ ನೋಡೋದಾದರೂ ಭಾರತ ದೇಶದ ಆರ್ಥಿಕತೆ ಹೇಗೆ ಉಂಟು ಒಂದು ಮನೆಯ ಆರ್ಥಿಕತೆ ಹೇಗೆ ಉಂಟು ಯಾವುದೇ ಒಂದು ಪಂಚಾಯತನ್ನು ಹಿಡ್ಕೊಳ್ಳಿ ನೀವು ಅಲ್ಲಿಯೂ ಒಬ್ಬ ಅರ್ಥಶಾಸ್ತ್ರದವ ಗಟ್ಟಿಯವ ಬಿಗಿಯವ ಬೇಕು ಇದರ ಬಗ್ಗೆ ನಮಗೆ ಮಾಹಿತಿ ಸಿಗಬೇಕಾದರೆ ಎಕನಾಮಿಕ್ಸ್ ಡಿಪಾರ್ಟ್ಮೆಂಟ್ ಹೇಳುವಂಥದ್ದು ತುಂಬ ಬೆಳೆಯಬೇಕು ಆಗ ಮಾತ್ರ ನಮ್ಮ ದೇಶ ಒಂದು ಬಲಿಷ್ಠವಾದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು ಒಂದು ಇನ್ನೂ ಕೆಳಮಟ್ಟದಲ್ಲಿ ನಿಮಗೆ ಹೇಳೋದಾದರೆ ಮನೆ ಮನೆಯಲ್ಲಿ ನಾವು ಹೇಳ್ತೇವೆ ಹೋಮ್ ಮಿನಿಸ್ಟರ್ ಗಟ್ಟಿದ್ದರೆ ಏನೂ ತೊಂದರೆ ಇಲ್ಲ ಅಂತೇಳಿ ಹೋಮ್ ಮಿನಿಸ್ಟರ್ ಅಂತೇಳಿ ಹೇಳುವಂಥದ್ದು ಹೆಂಡತಿಗೆ ಗಂಡ ಸಂಪಾದನೆ ಮಾಡಿ ಹಣವನ್ನು ಹೆಂಡತಿ ಹತ್ರ ಕೊಡ್ತಾನೆ ಆ ಹೆಂಡತಿ ನನ್ನ ಗಂಡನ ಸಂಪಾದನೆಯಿಂದ ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಹೇಳುವಂಥದ್ದು ಅದು ಹೆಂಡತಿ ಆ ಹೆಂಡತಿಗೆ ಎಷ್ಟಕ್ಕೆ ನೀವು ನಮ್ಮ ಎಕನಾಮಿಕ್ಸಲ್ಲಿ ಹೇಳ್ತೇವೆ ಡಿಮ್ಯಾಂಡ್ ಹೇಳುವಂಥದ್ದು ವಾಂಟ್ಸ್ ಹೇಳುವಂಥದ್ದು ನೆಸೆಸಿಟಿ ಕಂಫರ್ಟ್ ಲಕ್ಸುರಿ ಇದನ್ನೆಲ್ಲ ಗೃಹಿಣಿಯಾದವಳು ತನ್ನ ಗಂಡನ ಆದಾಯವನ್ನು ಗಮನದಲ್ಲಿಟ್ಟುಕೊಂಡು ಅದರ ಬಗ್ಗೆ ಹೇಳ್ತಾರೆ ಈ ವಿಚಾರವನ್ನು ಈ ಸಂದರ್ಭದಲ್ಲಿ ಯಾಕೆ ಹೇಳಿದೆ ಹೇಳಿದರೆ ಈ ಎಕನಾಮಿಕ್ಸ್ ಹೇಳುವಂಥದ್ದು ಸಾಮಾನ್ಯ ಮನೆಗೂ ದೇಶಕ್ಕೂ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಬೇಕು ಬಲಿಷ್ಠವಾದ ಬಲಾಢ್ಯ ದೇಶ ಆಗಬೇಕಾದ್ರೆ ಎಲ್ಲರೂ ಕೇಳುವಂಥದ್ದು ಗಟ್ಟಿದಾರ ಭಾರತ ದೇಶ ಫೈನಾನ್ಷಿಯಲಿ ಗಟ್ಟಿ ಆಗಿದೆ ಹೇಳುವಂಥದ್ದು ಇದು ಬಹಳವಾದ ಒಂದು ಮುಖ್ಯವಾದ ವಿಚಾರ ಇದರ ಬಗ್ಗೆ ಕೂಲಂಕುಷವಾಗಿ ಸ್ವಲ್ಪ ಹೋಗೋದಾದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹೆಂಡತಿಗೆ ಮನೆಗೆ ಡೊನೇಷನ್ಗೆ ಬಂದರಂತೆ ಆಗ ನಿಮಗೆಲ್ಲರಿಗೂ ಗೊತ್ತುಂಟು ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಸಂಬಳ ತುಂಬ ಕಡಿಮೆ ಅವರು ಹೇಳಿದ್ರಂತೆ ನನ್ನ ಹತ್ರ ಏನು ಹಣ ಇಲ್ಲಪ್ಪ ಕೊಡಲಿಕ್ಕೆ ನಾನು ಏನು ಕೊಡಲಿ ನನಗೆ ಸಂಪಾದನೆ ಇಲ್ಲ ಅಂತೇಳಿ ಹೆಂಡತಿ ಕಾಫಿ ಮಾಡ್ತಾ ಇದ್ದಾಳೆ ಬಂದ ಗೆಸ್ಟ್ಗಳಿಗೆ ಹೆಂಡತಿ ಹೇಳ್ತಾಳಂತೆ ನೀವು ಬೇಸರ ಮಾಡಬೇಡಿ ನಾನು ನೀವು ಕೊಟ್ಟ ಮನೆ ಖರ್ಚಿಗೆ ಕೊಟ್ಟ ಹಣದಲ್ಲಿ ಸ್ವಲ್ಪ ಶೇಖರಣೆ ಮಾಡಿ ಕೊಟ್ಟಿದ್ದೇನೆ ಅದನ್ನು ಕೊಡ್ತೇನೆ ಅಂತೇಳಿ ಹೇಳುವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೇಳಿದರೆ ಅಂತ ಕೊಡಪ್ಪ ಅಂತೇಳಿ ನೋಡಿ ಅಲ್ಲಿಗೆ ಬಿಡಲಿಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅವರು ತನ್ನ ಇಲಾಖೆಗೆ ಸಂಬಳ ಕೊಡುವವರಿಗೆ ಲೆಟ್ರ್ ಬರೆದ್ರಂತೆ
ನನಗೆ ಇಷ್ಟೇ ಸಂಬಳ ಸಾಕು ನನ್ನ ಹೆಂಡತಿ ಇಷ್ಟು ಹಣವನ್ನು ಸೇವಿಂಗ್ಸ್ ಮಾಡಿದಾರೆ ಆ ಸೇವಿಂಗ್ಸ್ ನನಗೆ ಬೇಡ ನನಗೆ ಇಷ್ಟೇ ಕೊಡಿ ಹೇಳುವಂತದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಮನಸ್ಥಿತಿ ನೋಡಿ ಅಲ್ಲಿಯೂ ಎಕನಾಮಿಕ್ಸ್ ಹೇಳುವಂತದ್ದು ಬೇಕು ಈ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ ಅದರ ಬಗ್ಗೆ ಜ್ಞಾನವನ್ನು ಕೊಡಬೇಕು ಮಕ್ಕಳಿಗೆ ಜ್ಞಾನವನ್ನು ಕೊಡಬೇಕಾದ್ರೆ ಅದು ಸರಳ ಭಾಷೆಯಲ್ಲಿ ಅರ್ಥವಾಗುವ ರೀತಿಯಲ್ಲಿ ಮಕ್ಕಳಿಗೆ ಬೇಕು ಈಗ ಸೌಜನ್ಯ ಶೆಟ್ಟಿ ಅವರು ಒಳ್ಳೆಯ ಮನಸು ಮಾಡಿದ್ದಾರೆ ಕೋವಿಡಿನ ಈ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವುದು ಬೇಕು ಹಂಸಕ್ಷೀರ ನ್ಯಾಯದಂತೆ ಯಾವುದು ಒಳ್ಳೆಯದು ಆಯ್ಕೆ ಮಾಡಿ ಆ ಪುಸ್ತಕವನ್ನು ಇವತ್ತು ಪೂರ್ಣಪ್ರಜ್ಞಾ ಸಂಸ್ಥೆಯಲ್ಲಿ ಸಂಸ್ಥೆಯ ಮಕ್ಕಳಿಗೆ ಬಿಡುಗಡೆ ಮಾಡಿದ್ದೀರಾ ಸೌಜನ್ಯ ಶೆಟ್ಟಿರೇ ನಿಮ್ಮ ಹೆಸರೇ ಸೌಜನ್ಯ ಪುಸ್ತಕವು ಸೌಜನ್ಯದ ರೀತಿಯಲ್ಲಿ ಮೂಡಿಬಂದಿದೆ ನಿಮಗೆ ಈ ನಮ್ಮ ದೇಶದ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮ್ ಅವರು ನಮ್ಮ ದೇಶದ ಫೈನಾನ್ಸ್ ಮಿನಿಸ್ಟರ್ ಹಾಗೆ ನಮ್ಮ ಪೂರ್ಣಪ್ರಜ್ಞಾ ಸಂಸ್ಥೆಯ ಫೈನಾನ್ಸ್ ಮಿನಿಸ್ಟ್ರಿಯ ಒಂದು ಈ ತಾಕತ್ತು ಇರುವಂಥದ್ದು ಈ ಸೌಜನ್ಯ ಶೆಟ್ಟಿಯವರಿಗೆ ಸೌಜನ್ಯ ಶೆಟ್ಟಿ ಮತ್ತು ಈ ನಿರ್ಮಲಾ ಸೀತಾರಾಮ್ ನೋಡಲಿಕ್ಕೆ ಏನೋ ನನಗೆ ಇವತ್ತು ಹಾಗೆ ಕಂಡದ್ದು ಗೊತ್ತಿಲ್ಲ ಸ್ವಲ್ಪ ಫ್ಯಾಮಿಲಿಯರ್ ಇದ್ದಾಗೆ ಇದ್ದಾರೆ ಆಗಲಿ ನೀವು ನಮ್ಮ ದೇಶದ ಒಂದು ಫೈನಾನ್ಸ್ ಮಿನಿಸ್ಟರ್ ಆಗುವ ಯೋಗವು ನಿಮಗೆ ಬರಲಿ ಇಲ್ಲಿಗೆ ಕೂತ್ಕೊಳ್ಬೇಡಿ ಈಗ ಒಂದು ಸಮ್ಮಿದ್ದು ಮಾತ್ರ ಪುಸ್ತಕವನ್ನು ಬರೆದಿದ್ದೀರಿ ಒಂದು ಸಮ್ಮಿದ್ದು ಮಾತ್ರ ಬರೆಯುವುದಲ್ಲ ಇನ್ನು ಎಲ್ಲ ಸಮ್ಮಿದ್ದು ಪುಸ್ತಕವನ್ನು ಬರೆದು ಎಲ್ರಿಗೂ ಆದರ್ಶಪ್ರಾಯರಾಗಿದ್ದೀರಿ ನೀವೆಲ್ಲರೂ ಇನ್ನೂ ಗುರುಗಳು ಹೇಳಿದಾಗ ಯಾರು ಪುಸ್ತಕವನ್ನು ಬರೆಯಲಿಲ್ಲ ಎಲ್ಲರೂ ಪೂರ್ಣಪ್ರಜ್ಞಾ ಸಂಸ್ಥೆ ಎಲ್ಲ ಅಧ್ಯಾಪಕ ವೃಂದದವರು ಪುಸ್ತಕ ಬರೀಲೇಬೇಕು ಒಳ್ಳೆಯ ರೀತಿಯಲ್ಲಿ ಪುಸ್ತಕಗಳು ಮೂಡಿಬಂದಿದೆ ನಿಮ್ಮ ಭವಿಷ್ಯ ಒಳ್ಳೆಯ ರೀತಿಯಿಂದ ಆಗಲಿ ನಿಮಗೆ ಇನ್ನೂ ಪುಸ್ತಕ ಬರೆಯುವ ಹಾಗೆ ಶ್ರೀಕೃಷ್ಣ ಮುಖ್ಯ ಪ್ರಾಣ ಪ್ರೇರಣೆ ಕೊಡಲಿ ಅಂತೇಳಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಶ್ರೀಕೃಷ್ಣ ಅರ್ಪಣಮಸ್ತು ಥ್ಯಾಂಕ್ ಯು ಸರ್ ಐ ಹಂಬ್ಲಿ ಇನ್ವೈಟ್ ಪ್ರಿನ್ಸಿಪಲ್ ಆಫ್ ಅವರ್ ಕಾಲೇಜ್ ಆ್ಯಂಡ್ ಪ್ರೆಸಿಡೆಂಟ್ ಆಫ್ ಟುಡೇಸ್ ಪ್ರೋಗ್ರಾಮ್ ಫಾರ್ ಇಸ್ ಪ್ರೆಸಿಡೆನ್ಷಿಯಲ್ ರಿಮಾರ್ಕ್ ಶ್ರೀ ಶ್ರೀ ವಿಶ್ವಪ್ರಿಯ ಜೋ ಅವರಲ್ಲಿ ಆಶೀರ್ವಾದವನ್ನು ಬೇಡ್ತಾ ಇದ್ದೇನೆ ಈ ಪುಸ್ತಕ ಬಿಡುಗಡೆಯೊಂದಿಗೆ ನಮ್ಮ ಸೌಜನ್ಯ ಅವರು ಎರಡು ಹ್ಯಾಟ್ರಿಕನ್ನು ಪೂರೈಸಿದ್ದಾರೆ ಒಂದು ಇದು ನಮ್ಮ ಕಾಲೇಜಿನಲ್ಲಿ ಬಿಡುಗಡೆಯಾಗುವ ಮೂರನೇ ಪುಸ್ತಕ ಕಳೆದ ತಿಂಗಳಲ್ಲಿ ಒಮ್ಮೆ ಶ್ರೀ ನಾಗರಾಜ್ ಅವರು ಮತ್ತೊಮ್ಮೆ ಶ್ರೀಮತಿ ಸೌಮ್ಯ ಶೆಟ್ಟಿಯವರು ಈಗ ಹ್ಯಾಟ್ರಿಕನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮ ಸೌಜನ್ಯ ಶೆಟ್ಟಿ ಬರಬೇಕಾಯಿತು ಸೊ ಈ ನಿಟ್ಟಿನಲ್ಲಿ ಅವರಿಗೆ ಮೊತ್ತ ಮೊದಲನೇ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಇನ್ನೊಂದು ಅಪೂರ್ವವಾದ ಹ್ಯಾಟ್ರಿಕ್ ಪೂರೈಸಿದ್ದಾರೆ ನಮ್ಮ ಇಕನಾಮಿಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಎಚ್ ಓ ಡಿ ಆದ ಶ್ರೀ ಪ್ರಕಾಶ್ ಅವರು ಇತ್ತೀಚೆಗಷ್ಟೇ ಮುಖ್ಯಮಂತ್ರಿಯವರ ಪದಕವನ್ನು ಪಡೆದರು ಹಾಗಾಗಿ ಇಕನಾಮಿಕ್ಸ್ ಡಿಪಾರ್ಟ್ಮೆಂಟಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅಲ್ಲದೆ ಇಕನಾಮಿಕ್ಸ್ ಡಿಪಾರ್ಟ್ಮೆಂಟ್ನವರಾದ ಶ್ರೀಮತಿ ಸೌಜನ್ಯ ಅವರು ಇತ್ತೀಚೆಗಷ್ಟೇ ತಮ್ಮ ಪಿ ಎಚ್ ಡಿಯನ್ನು ಪಡೆದರು ಸೊ ಎರಡನೇ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಇದು ಮೂರನೇದರೊಂದಿಗೆ ಈ ಹ್ಯಾಟ್ರಿಕ್ ಕೂಡ ಆಗ್ತಾಯಿದೆ ಇನ್ನು ಈ ಸಬ್ಜೆಕ್ಟ್ಗೆ ಬಂದರೆ ನಮ್ಮ ಪ್ರದೀಪ್ ಸರ್ ಹೇಳಿದ ಹಾಗೆ ಇದು ಮ್ಯಾಥಮೆಟಿಕ್ಸಿಗೆ ತುಂಬ ಹತ್ತಿರವಾದ ಸಬ್ಜೆಕ್ಟ್ ಅನೇಕ ರೀತಿಯಲ್ಲಿ ಯಾಕೆಂದರೆ ಜಗತ್ತಿಗೆ ಇಕನಾಮಿಕ್ಸನ್ನು ಒಂದು ಸರಿಯಾದ ನಿಟ್ಟಿನಲ್ಲಿ ಪರಿಚಯಿಸಿದ್ದು ಭಾರತ ಅದೇ ರೀತಿ ಗಣಿತಶಾಸ್ತ್ರವನ್ನು ಸರಿಯಾದ ನಿಟ್ಟಿನಲ್ಲಿ ಪರಿಚಯಿಸಿದ್ದು ಭಾರತ ಸೊ ಎರಡಕ್ಕೂ ಉಗಮಸ್ಥಾನ ನಮ್ಮ ಭಾರತ ಅಂತ ಹೇಳಲಿಕ್ಕೆ ನಾವು ತುಂಬ ಹೆಮ್ಮೆ ಪಡಬೇಕು ಅಲ್ಲದೆ ಇಕನಾಮಿಕ್ಸ್ನಲ್ಲಿ ಕಲಿತಾ ಹೋದಾಗ ನಿಮಗೆ ಮ್ಯಾಥಮೆಟಿಕ್ಸನ್ನು ಬಿಟ್ಟು ಆಮೇಲೆ ಇಕನಾಮಿಕ್ಸನ್ನು ಕಲಿಯಲಿಕ್ಕೆ ಆಗೋದಿಲ್ಲ ನೀವು ಬೇಸಿಕ್ಸ್ ಎಲ್ಲ ಸ್ವಲ್ಪ ಕಲಿಬೋದು ಮ್ಯಾಥಮೆಟಿಕ್ಸ್ ತುಂಬ ಬೇಕಾಗ್ತದೆ ಒಬ್ಬ ಮ್ಯಾಥಮೆಟಿಷಿಯನಿಗೆ ನೊಬೆಲ್ ಪ್ರಶಸ್ತಿ ಸಿಗಲಿಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ನೊಬೆಲ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟಿಗೆ ನೊಬೆಲ್ ಕೊಡುವುದಿಲ್ಲ ಇಲ್ಲ ಅಲ್ಲಿ ಬೇರೆ ಎಲ್ಲ ಸಬ್ಜೆಕ್ಟಿಗೆ ನೊಬೆಲ್ ಇದೆ ಮ್ಯಾಥಮೆಟಿಕ್ಸಿಗೆ ನೊಬೆಲ್ ಇಲ್ಲ ಆದರೆ ಒಬ್ಬ ಮ್ಯಾಥಮೆಟಿಷಿಯನಿಗೆ ನೊಬೆಲ್ ಸಿಕ್ಕಿದೆ
ಅವನು ಮಾಡಿದ ಎಕನಾಮಿಕ್ಸಿನ ಕೆಲಸದ ಮೇಲೆ ಸರ್ ಶ್ರೀ ನ್ಯಾಷ್ ಅವರಿಗೆ ಬ್ಯೂಟಿಫುಲ್ ಮೈಂಡ್ ಅಂತ ಒಂದು ಮೂವಿ ಬಂದಿತ್ತು ಅವರ ಮೇಲೆ ಬೇಸಿಕಲಿ ಹೀ ಈಸ್ ಅ ಮ್ಯಾಥಮೆಟಿಷಿಯನ್ ಟರ್ನ್ಡ್ ಇನ್ ಟು ಎಕನಾಮಿಕ್ಸ್ ಆ್ಯಂಡ್ ಡಿಡ್ ಲಾಟ್ ಆಫ್ ವರ್ಕ್ ಇನ್ ಎಕನಾಮಿಕ್ಸ್ ಸೊ ಲಾಟ್ ಆಫ್ say comparison you can say common qualities between these two because they are the original subjects so we have to be very proud about having brought out a book in this subject so congratulations again and my sincere request to all our staff members in this occasion both our Swamiji and Pradeep sir have already said that ಈ ಥರದ ಪ್ರೋಗ್ರಾಮ್ ನಿಮ್ಮ ಕಾರ್ಯ ಸಾಧನೆಗೆ ಪ್ರೇರಕವಾಗಲಿ ನಾವು ಅವರಿಗೆ ಇಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ನಿಜ ಆದರೆ ಇಲ್ಲಿಂದ ಮುಂದಕ್ಕೆ ಇದನ್ನು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಪುಸ್ತಕ ಬರೆಯುವುದಾಗಲಿ ಅಥವಾ ನಿಮ್ಮ ನಿಮ್ಮ ಸಬ್ಜೆಕ್ಟಿನಲ್ಲಿ ಸಾಧನೆ ಮಾಡಿ ಹೊರ ಜಗತ್ತಿಗೆ ಪೂರ್ಣ ಪ್ರಜ್ಞಾದ ಪರಿಚಯ ಚೆನ್ನಾಗಿ ಆಗುವಂತೆ ಮಾಡುವುದು ನಮ್ಮ ಜವಾಬ್ದಾರಿ ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಧ್ಯಾಪಕ ಮಿತ್ರರಲ್ಲಿ ಅದು ಇತ್ತೀಚೆಗಷ್ಟೇ ನಮ್ಮ ಈ ಶಿಕ್ಷಕ ವೃತ್ತಿಗೆ ಬಂದಿರುವವರು ಕಳೆದ 5-6 ವರ್ಷಗಳಲ್ಲಿ ಮುಂದಕ್ಕೆ ಇನ್ನೊಂದು 25-30 ವರ್ಷಗಳ ಸೇವೆ ಸಲ್ಲಿಸುವ ಅವಕಾಶ ಇದೆ ಈ ಸಮಯದಲ್ಲಿ ಖಂಡಿತ ನಿಮಗೆ ಈ ರೀತಿಯ ಸಾಧನೆ ಮಾಡಲಿಕ್ಕೆ ಆಗ್ತದೆ ಸೊ ಜನರಲ್ ಪಬ್ಲಿಕ್ಕಿಗೆ ಹೆಲ್ಪ್ ಆಗುವ ರೀತಿಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಯಾವುದಾದರೂ ಒಂದು ಕಾರ್ಯ ಮೂಡಿ ಬರಲಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಥ್ಯಾಂಕ್ ಯು ಸರ್ ನೌ ಐ ವುಡ್ ಲೈಕ್ ಟು ಕಾಲ್ ಅಪಾನ್ ಮಿಸ್ ಮೀನಾಕ್ಷಿ ಪಿ ಫ್ಯಾಕಲ್ಟಿ ಆಫ್ ಎಕನಾಮಿಕ್ಸ್ ಡಿಪಾರ್ಟ್ಮೆಂಟ್ ಟು ಪ್ರಪೋಸ್ ವೋಟ್ ಆಫ್ ಥ್ಯಾಂಕ್ಸ್ Humble pranamas to Swamiji for launching the textbook Principles of Economics and for his blessings. I must mention our deep sense of appreciation to Shri Pradeep Kumar, Honorary Treasurer and Chief Guest of today's program for sharing his views and thoughts with us. Thanks for being with us on this memorable occasion. Further, we are grateful to our principal, Dr. Raghavendra A., president of today's program, for his constant guidance and support for all our activities. Thank you, sir. I wish to express our sincere thanks to Dr. Prakash Rao A., head of Department of Economics and vice principal. I would like to acknowledge our gratitude to Dr. Saujanya S. Shetty M. I express my heartfelt thanks to all the staff members for your participation and encouragement in the program. My thanks are due to non-teaching administrative staff of our college. Once again, I thank each and everyone who made this program successful one. Thank you, one and all.